ಒಂದು ವೀಳ್ಯದೆಲೆ, 2 ಮೆಣಸು, ಚಿಕ್ಕವು 2 ಅಥವಾ 3 ಉಪ್ಪಿನ ಹರಳು, 1 ಬೆಳ್ಳುಳ್ಳಿ ಚೆನ್ನಾಗಿರುವುದು ಹಾಗೂ 1 ದಳ ತುಳಸಿ. ಇದು ಗಿಡ ಕುಪ್ಪೆಂಟಾಕು ಅಥವಾ ಕನ್ನಡದಲ್ಲಿ ಕುಪ್ಪೆ ಎಲೆ ಎನ್ನುತ್ತಾರೆ. ಇದನ್ನು ಒಂದು ವೀಳ್ಯದೆಲೆಗೆ 2 ಅಥವಾ 4 ದೊಡ್ಡವರಿಗೆ, ಮಕ್ಕಳಿಗಾದರೆ 1 ಎಲೆ ಇದು ತುಳಸಿ ಚೆನ್ನಾಗಿ ತೊಳೆದುಬಿಟ್ಟು ಚೆನ್ನಾಗಿ ಇವನ್ನು ಅಗೆದು ತಿನ್ನಬೇಕು. ರಾತ್ರಿ ಮಲಗುವ ಮುಂಚೆ ಊಟ ಆದ ಅರ್ಧ ಗಂಟೆ ಮೇಲೆ ಇದನ್ನು ತಿಂದು ನೀರು ಕುಡಿಯಬಾರದು, ಹಾಗೆ ಮಲಗಬೇಕು. ಇದರಿಂದ ಲಂಗ್ಸ್ನಲ್ಲಿರುವ ಕಫ ಮತ್ತು ಎದೆಯಲ್ಲಿರುವ ಕಫ, ಕೆಮ್ಮು ಪ್ರತಿಯೊಂದು ನಿವಾರಣೆಯಾಗುತ್ತದೆ. ಇದು ನೀವು ತಿಂದ ನಂತರ ಬೆಳಗ್ಗೆ ಅಷ್ಟು ಹೊತ್ತಿಗೆ ಕಫ ವಾಮಿಟ್ ಆಗಾದರೂ ಆಗುತ್ತದೆ ಅಥವಾ ಮೋಷನ್ ರೂಪದಲ್ಲಿ ಆದರೂ ಆಗುತ್ತದೆ. ಅದರಿಂದ ನಿಮಗೆ ಆಸ್ತಮಾ, ಗೂರಲು, ಮಾಮೂಲು ಕೆಮ್ಮು, ಮಕ್ಕಳಿಗೆ ಪಕ್ಕೆ ಎಳೆತ ಇವು ಎಲ್ಲವೂ ನಿವಾರಣೆಯಾಗುತ್ತದೆ. ಈ ರೀತಿ ನಮ್ಮ ಮನೆಯಲ್ಲಿ ಹಿರಿಯರು ಮಾಡುತ್ತಿದ್ದರು, ನಾನು ಅದನ್ನು ತೋರಿಸುತ್ತಿದ್ದೇನೆ. 3 ತಿಂಗಳು 5 ತಿಂಗಳು ಮಕ್ಕಳಿಗಾದರೆ ಇದು ಚೆನ್ನಾಗಿ ಕೂಟಣಿಯಲ್ಲಿ ಮೆತ್ತಗೆ ರಸ ತೆಗೆದುಬಿಟ್ಟು ಆ ರಸವನ್ನು ಬಟ್ಟೆಯಲ್ಲಿ ಹಿಂಡಿ ತಾಯಿ ಹಾಲಿನ ಜೊತೆಗೆ ಕಾಲು ಚಮಚ, ಚಿಕ್ಕದು ಕಾಲು ಚಮಚದಷ್ಟು, ಟೀ ಚಮಚ ಒಳಗೆ ಕಾಲು ಚಮಚದಷ್ಟು ಹಾಕಬೇಕು. ಹಾಗೆ ತಿನ್ನಿಸಲು ಬರುವುದಿಲ್ಲ. ಈ ರಸ ಬೆಳಿಗ್ಗೆ ಅಷ್ಟೊತ್ತಿಗೆ ಮಕ್ಕಳಿಗೂ ಸಹ ವಾಮಿಟ್ ಆಗಬಹುದು. ತಾಯಿ ಹಾಲು ಜೊತೆಗೆ ಕುಡಿಸಿದರೆ ವಾಮಿಟು ಅಥವಾ ಮೋಷನ್ ರೂಪದಲ್ಲಿ ಆಗುತ್ತದೆ, ಕೆಮ್ಮು ಕಡಿಮೆ ಆಗುತ್ತದೆ ಹಾಗೂ ಎಲ್ಲ ನಿವಾರಣೆಯಾಗಿ ಚೆನ್ನಾಗಿ ಆರೋಗ್ಯವಾಗಿ ಇರಲು ಸಹಕರಿಸುತ್ತದೆ.